ಗರ್ಭಿಣಿಯರ ಆರೋಗ್ಯ ರಕ್ಷಣೆ ಮತ್ತು ಅವರ ಸುಲಲಿತ ಹೆರಿಗೆ ದೃಷ್ಟಿಯಿಂದಾಗಿ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು ಪಂಚಾಯಿತಿ ಆರೋಗ್ಯ ಇಲಾಖೆ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ತಾಲೂಕು ಆಸ್ಪತ್ರೆಯನ್ನು ಸೌರ ವಿದ್ಯುತ್ ಹೆರಿಗೆ ಆಸ್ಪತ್ರೆಯನ್ನಾಗಿ ಪರಿವರ್ತಿಸಿದೆ ಇದು ರಾಜ್ಯದಲ್ಲೇ ಪ್ರಥಮ ಪ್ರಯತ್ನವಾಗಿದೆ ಸೋಲಾರ್ ವ್ಯವಸ್ಥೆಯಿಂದಾಗಿ ವಿದ್ಯುತ್ ಸಮಸ್ಯೆಯ ಭಯವಿಲ್ಲದೆ ವೈದ್ಯರು ಚಿಕಿತ್ಸೆ ನೀಡಲು ಅನುಕೂಲವಾಗಲಿದೆ ಸೌರಶಕ್ತಿಯಿಂದಾಗಿ ಹೆರಿಗೆ ವೇಳೆ ಬಳಸುವ ಫ್ರೆಜ್ ವ್ಯಾಕ್ಯೂಮ್ ಡೆಲಿವರಿ ಉಪಕರಣ ರೇಡಿಯೆಂಟ್ ವಾರ್ಮರ್ ಇತ್ಯಾದಿ ಉಪಕರಣಗಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೆಲಸ ಮಾಡಲಿವೆ ಇದರಿಂದ ರಕ್ತ ಮತ್ತು ಔಷಧ ಸಂಗ್ರಹ ಅಗತ್ಯ ಬೆಳಕು ಬಿಸಿ ನೀರು ಬಳಕೆಗೆ ಅನುಕೂಲವಾಗಲಿದೆ ಅಲ್ಲದೆ ನಿರಾತಂಕವಾಗಿ ಹೆರಿಗೆ ಮಾಡಲು ವೈದ್ಯರಿಗೆ ನೆರವಾಗಲಿದ್ದು ಹೆರಿಗೆ ವೇಳೆ ಉಂಟಾಗುವ ಅಪಾಯದ ಪರಿಸ್ಥಿತಿ ನಿರ್ಮಾಣವಾಗುವುದನ್ನು ತಡೆಗಟ್ಟಲು ಸಹಾಯವಾಗಲಿದೆ ಡಿಡಿ ನ್ಯೂಸ್ನೊಂದಿಗೆ ವೈದ್ಯ ಡಾಕ್ಟರ್ ದೀಪಕ್ ಭಾಟ್ ಯಲ್ಲಾಪುರ ತಾಲೂಕು ಆಸ್ಪತ್ರೆ ರಾಜ್ಯದಲ್ಲೇ ಸಂಪೂರ್ಣ ಸೋಲಾರ್ ಆಧಾರಿತ ಪ್ರಥಮ ಹೆರಿಗೆ ಆಸ್ಪತ್ರೆಯಾಗಿದೆ ಇದರಿಂದ ಹೆರಿಗೆ ವೇಳೆ ವಿದ್ಯುತ್ ಚಾಲಿತ ಉಪಕರಣಗಳನ್ನು ಬಳಸಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು ಎಲ್ಲದೂ ಸೋಲಾರಿಂದನೇ ನಡೆಯುವಂಥ ವ್ಯವಸ್ಥೆಯಾಗಿದ್ದು ಇದರಿಂದ ಮಧ್ಯದಲ್ಲಿ ಏನಾದರೂ ಡೆಲಿವರಿ ಮಧ್ಯ ಕರೆಂಟ್ ಹೋಗುತ್ತಾ ಅಥವಾ ಜನರೇಟರ್ ಏನಾದರೂ ಆನ್ ಮಾಡಬೇಕಾಗತ್ತಾ ಆ ಥರ ವ್ಯವಸ್ಥೆ ಆ ಥರ ಪ್ರಾಬ್ಲಮ್ಗಳಿಲ್ಲದೆ ಸುಸೂತ್ರವಾಗಿ ಹೆರಿಗೆ ನಡೆಸಲು ಮತ್ತು ತಾಯಿ ಮಗು ಇಬ್ಬರು ಕ್ಷೇಮವಾಗಿ ಇರುವಂತೆ ನೋಡಿಕೊಳ್ಳಲು ಅನುಕೂಲ ಆಗಂಗೆ ವ್ಯವಸ್ಥೆ ಆಗಿದೆ ಸೆಲ್ಕೋ ಸೋಲಾರ್ ಕಂಪನಿಯ ವ್ಯವಸ್ಥಾಪಕ ಮಂಜುನಾಥ್ ಭಾಗವತ್ ಆಸ್ಪತ್ರೆಯ ಸೋಲಾರ್ ಘಟಕಕ್ಕೆ ಒಟ್ಟು ಮೂವತ್ತೊಂದು ಲಕ್ಷ ರೂಪಾಯಿ ವೆಚ್ಚವಾಗಿದ್ದು ಸೆಲ್ಕೋ ಫೌಂಡೇಶನ್ ವತಿಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಸಹಾಯಧನ ನೀಡಲಾಗಿದೆ ಎಂದು ಹೇಳಿದರು ಸುಸಜ್ಜಿತ ಕಟ್ಟಡ ಹೆರಿಗೆಗೆ ಅಗತ್ಯ ಇರುವಂತಹ ಆಧುನಿಕ ಸೌಲಭ್ಯಗಳಾದ ಫೋಟೋಥೆರಪಿ ಡಿಲಿವರಿ ಕಾಟ್ ಬ್ಲಡ್ ಸ್ಟೋರೇಜ್ ಯೂನಿಟ್ ಬಿಸಿನೀರಿನ ವ್ಯವಸ್ಥೆ ಸೋಲಾರ್ ಬೀದಿ ದೀಪ ಹೀಗೆ ಹಲವಾರು ಅಗತ್ಯ ವ್ಯವಸ್ಥೆಯನ್ನು ಕಲ್ಪಿಸಿದೆ ತಾಲೂಕಾ ಪಂಚಾಯಿತಿ ಯಲ್ಲಾಪುರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಯಲ್ಲಾಪುರ ಇವರ ವತಿಯಿಂದ ಸುಮಾರು ಆರು ಲಕ್ಷ ರೂಪಾಯಿಗಳಷ್ಟು ಅನುದಾನವನ್ನು ಇದಕ್ಕೆ ಬಳಸಲಾಗಿದೆ ಒಳ್ಳೆ ಫಲಾನುಭವಿ ಪ್ರಭಾಕರ್ ಗೌಡ ತಮ್ಮ ಪತ್ನಿಯನ್ನು ಹೆರಿಗೆಗೆ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು ತಾಯಿ ಮಗು ಆರೋಗ್ಯದಿಂದ ಇದ್ದಾರೆ ಆಸ್ಪತ್ರೆಯಲ್ಲಿ ಉತ್ತಮ ಸೌಲಭ್ಯಗಳಿವೆ ಜನರು ಸರ್ಕಾರಿ ಆಸ್ಪತ್ರೆ ಅನುಕೂಲ ಪಡೆದುಕೊಳ್ಳಬೇಕು ಎಂದರು ಗವರ್ಮೆಂಟ್ ಅಲ್ಲಿ ಚಲೋ ಅನುಕೂಲ ಇದೆ ಮತ್ತೆ ನಮಗೆ ಏನು ತೊಂದರೆ ಆಗಿಲ್ಲ ರೀತಿಯಲ್ಲಿ ಮಾಡಿದ್ದಾರೆ ಅದಕ್ಕಾಗಿ ಜನರಿಗೂ ಹೇಳೋದು ಸರ್ಕಾರಿ ಹಾಸ್ಪಿಟಲ್ ಬನ್ನಿ ಟ್ರೀಟ್ಮೆಂಟ್ ತಗೋಳ್ರಿ ಒಳ್ಳೆ ಫೆಸಿಲಿಟಿ ಇದೆ ಏನು ಪ್ರಾಬ್ಲಮ್